ದುಂಗೂರು ದಿಂಚ ಮತ್ತೊಂದು ಬೈಕ್ ನೆಚ್ಚಿನ ನಮ್ಮ ಪರಂಪರೆ ಸಂಪ್ರದಾಯ ನಮ್ಮ ಒರಿಪ ಅಂತ ಈ ಸಂಘದ ನಮ್ಮ ದಾದ ಮಲ್ಪ ಪ್ರತಿ ಸಲ ಅವೇ ನಮ್ಮ ಮಲ್ಪಡೆ ನಮ್ಮೆಟ್ಟಿ ಪ್ರತಿಯೊರಿಗೆ ಬ್ಯಾಚುಲರ್ ಮದುವೆ ಆನಾಗ ನಾವು ಮಾತೆಲ್ಲ ಸೇರ್ದು ಆಗಿ ಬೀಳ್ಕೊಡುಗೆ ಸಮಾರಂಭ ಅಂತ ಮಲ್ಪ ನಮ್ಮ ಸಂಘದ ವಿನಿತಿನ ಬೀಳ್ಕೊಡುವುದಿಲ್ಲ ಆಂಡಲ ಎಂಕುಲು ಆಪತ್ಕಾಲಕ್ಕೆ ಬರಗಾಲದ ಟೈಮ್ ಎಂಕುಲು ಭರವಸೆ ಇದಕ್ಕೆ ಇದು ಮಲ್ಲ ಕಿಟ್ಟ ಹಂಚೆನೆ ಈತು ವರ್ಷ ನಮ್ಮ ಸಂಘ ಬ್ಯಾಚುಲರ್ಸ್ ಸಂಘ ಸಕ್ರಿಯವಾಗಿ ಶ್ರಮ ಪಡೆದಿದೆ. ಸೊ ಐದು ಕೊಡೋದು ಇದಕ್ಕೆ ಬೀಳ್ಕೊಡುಗೆ ಒಟ್ಟಿಗಾಗಿ ಪ್ರಮಾಣ ಪತ್ರ ಈತು ವರ್ಷ ಸೊ ನಮ್ಮ ಈತು ಬ್ಯಾಚುಲರ್ಸ್ ಒಟ್ಟಿಗೆ ಸೇರಿದ್ರೆ ಸಾಧಾರಣ ಜನ ಮದುವೆ ಆಚರಿತ್ತೆ ಅಕ್ಲೇಕ ಪ್ರತಿಯೊಬ್ಬರಿಗೆ ಮಾತು ಮದುವೆ ಟೈಮ್ ಇಂಚ ಒಂದು ಸನ್ಮಾನ ಮಾತ್ರ ಬೀಳ್ಕೊಡುಗೆ ಕಾರ್ಯಕ್ರಮ ಮಾತ್ರ ಅಕ್ಲೇಕ ಪ್ರಮಾಣ ಪತ್ರ ಕೊಡುದು ನನ್ನ ಬ್ಯಾಚುಲರ್ ಆದ ಈತು ಸಮಯ ನಮ್ಮ ಒಟ್ಟಿಗೆ ಇತ್ತ ನಮ್ಮ ಕಷ್ಟ ಸುಖ ಪೇಟೆ ನಮ್ಮ ಹಿರಿಯ ಸುಮನ್ ಕತ್ರಿ ದಯಮಾಡಿ ಭಾರಿ ಬೇಗ ಮದುವೆ ಕಾರ್ಯಕ್ರಮ ಅರ್ಜೆಂಟ್ ಸರ್ ಸುಮನ್ ಕತ್ರಿ ದಯಮಾಡಿ ಆರು ಬರುದು ಅವತ್ತೊಂದೇ 5 ದಿನದ ಇವೆಂಟ್ ಭಾರಿ ಬರುವುದು ಮತ್ತು ಬರ್ತೀನಿ ನಮ್ಮ ಸುಮನ್ ಕತ್ರಿ ವಂಡರ್ಫುಲ್ ಸೆಟಪ್ ಮಾತ್ರ ಭಾರಿ ಬರುವುದು ಮುಖಾಂತರ ಇಟ್ ಇಸ್ ಡನ್ ಬೈ ಸುಮನ್ ಕತ್ರಿ ಫ್ಲಾಗ್ಸ್ ಇವೆಂಟ್ ಅರುಣ್ ಕಟ್ಲೆ ಪೇಟ ಕೊಡ್ತೀನಿ ಕೈ ಮದುವೆ ಆಗ್ಬೇಕು ನನ್ನದು ಖರ್ಚಿಗೆ ಜಾಸ್ತಿ ಖರ್ಚಿಗೆ ಸುರುಕಾದ ನಮ್ಮ ಸೈಡ್ ಹಿಡಿದು ಕಾಸ್ತ ಮಾಲೆ ನಮ್ಮ ಪಾಡೋದಲ್ಲ ನಮ್ಮ ಬೆಳೀತೀವಿ. ಸೊ ದೂರದ ಬೈದು ನಚ್ಚಿನ ಸ್ವಸ್ತಿಕ್ ಅಂಡ್ ನಮ್ಮ ನಾಸರ್ ದುಪ್ಪು ನಚ್ಚಿನ ಭವ್ಯ ಮೇರೆ ದಯಮತ್ತದ ಬರ್ತದೆ ದುಬೈದ ಸ್ವಸ್ತಿಕ್ ನಾಸದ ಪ್ರಮಾಣ ಪತ್ರ ಓದರುಂಟು ಅವರಿಗೆ ಈ ಮದುವೆಗೆ ಬಿರಿತು ಗೋಡಾಲೆ ಬತ್ತಿನ ಸ್ವಸ್ತಿಕ್ ರೇವಂತದು ಓದೋಡು ದುಬೈಗೆ ಬೇಕಿದೆ ಸರ್. ಸೊ ಸ್ವಸ್ತಿಕ್ ಓಡ್ ಸ್ವಸ್ತಿಕ್ DB guys registered Mangalore since 2014. Certificate of Excellence presented to Vinit Kumar for being a lifetime member of DB guys Mangalore since 2014. A tool that measures performance and consistency in felicitating the urges of bachelor minds. DB guys is always grateful for the boon of you have bestowed upon us. This is a small token of gratitude under the common seal of DB guys registered Mangalore. Approved.
ಬಾಕ್ಸ್ ಪ್ರೆಸೆಂಟ್ ಮುಖ್ಯ ಕೊಡುವುದಿಲ್ಲ ಎಸ್ಪೆಷಲಿ ಫಾರ್ ವಿನಿಂಗ್ ಅಂದ್ರೆ ಅದರ ದಾಂಪತ್ಯ ಜೀವನ ನಡೆದುಕೊಂಡ ದಾದಗಳ ಬೋರ್ಡ್ ಅಂಡ್ ಎಸೆನ್ಷಿಯಲ್ ಐಟಮ್ಸ್ ಕೂಡ ಉಂಟು ಉಂಟಾ ಕಾಸು ಕೂಡ ಅವೆಂಟಿ ಕೂಡ ಮಾಡ್ತಾರೆ ಅವೆಂಟಿ ಕೂಡ ಕಾಸು ಕೂಡ ನಮಗೆ ಒಂದು ಸಾಲ ಪಟ್ಟಾದ್ರು ಅಂದ್ರೆ ನೇಮಿಂಗ್ ಎದುರು ಓಪನ್ ಮಾಡ್ಲಿಕ್ಕೆ ಹೆಚ್ಚು ಅವಾಗ ಓಪನ್ ಮಾಡ್ತಾರೆ ಅದೇ ಇದು ಆನ್ಲ ಪಟ್ಟು ಒಟ್ಟಿಗೆ ಬರಡಿದ್ರು ಇದು ಇದೇ ನಮ್ಮ ಎದುಕೊಳ್ಳೋದಿಲ್ಲ ಅನ್ನೊಂದು ಮಾಡ್ತೀವಿ ಒಂದು